ಮತ್ತೊಮ್ಮೆ ತಮಗೆಲ್ಲರಿಗೂ ಫಸ್ಟ್ ಸ್ಟೆಪ್ ಟುವರ್ಡ್ ಸಕ್ಸಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಪ್ರಿಯ ಸ್ಪರ್ಧಾರ್ಥಿಗಳೇ, ಈಗ ಕಂಪ್ಯೂಟರ್ ವಿಷಯವು ಎಲ್ಲ ಪರೀಕ್ಷೆಗಳಿಗೆ ಕಡ್ಡಾಯವಾಗಿರುವುದರಿಂದ ತಾವು ಕಂಪ್ಯೂಟರ್ಗೆ ಸಂಬಂಧಿಸಿದಂತಹ ಜ್ಞಾನವನ್ನು ಹೊಂದಿರುವುದು ಅತ್ಯಂತ ಅಗತ್ಯವಾಗಿರುವುದರಿಂದ ಹಿಂದೆ ನೋಡಿದೆಲ್ಲ ನಾನು ಕಂಪ್ಯೂಟರ್ಗೆ ಸಂಬಂಧಿಸಿದಂಥ ಪ್ರಮುಖ 20 ಪ್ರಶ್ನೋತ್ತರಗಳನ್ನು ತಮ್ಮ ಮುಂದಿಡಲಿದ್ದೇನೆ. ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಪ್ರಶ್ನೆ ಒಂದು, OMR ಇದರ ವಿಸ್ತೃತ ರೂಪವೇನು? ಉತ್ತರ, ಆಪ್ಟಿಕಲ್ ಮಾರ್ಕ್ ರೀಡರ್. ಪ್ರಶ್ನೆ ಎರಡು, ಎಕ್ಸೆಲ್ನಲ್ಲಿ ಎಲ್ಲ ಫಾರ್ಮುಲಾಗಳು ಯಾವ ಚಿಹ್ನೆಯಿಂದ ಪ್ರಾರಂಭವಾಗುತ್ತವೆ? ಉತ್ತರ, ಇಸಿಕಲ್ ಟು ಚಿಹ್ನೆ. ಪ್ರಶ್ನೆ ಮೂರು, MS ವಿಂಡೋಸ್ ಮತ್ತು MS ದಾಸ್ ವ್ಯವಸ್ಥೆಗಳು ಯಾವ ತಲೆಮಾರಿನ ಕಂಪ್ಯೂಟರ್ಗಳ ಅವಧಿಯಲ್ಲಿ ಬೆಳವಣಿಗೆಯಾದವು? ಉತ್ತರ, ಇವು 4ನೇ ತಲೆಮಾರಿನ ಕಂಪ್ಯೂಟರ್ನ ಅವಧಿಗಳಲ್ಲಿ ಬೆಳವಣಿಗೆಯಾದವು. ಪ್ರಶ್ನೆ ನಾಲ್ಕು, MICR ನ ವಿಸ್ತೃತ ರೂಪವೇನು? ಉತ್ತರ, ಮ್ಯಾಗ್ನೆಟಿಕ್ ಇಂಕ್ ಕ್ಯಾರೆಕ್ಟರ್ ರಿಕಗ್ನೇಷನ್. ಪ್ರಶ್ನೆ ಐದು, ಮೊದಲನೇ ತಲೆಮಾರಿನ ಗಣಕಯಂತ್ರಗಳಲ್ಲಿ ಬಳಸಿದ ತಂತ್ರಜ್ಞಾನ ಯಾವುದು? ಉತ್ತರ, ವ್ಯಾಕ್ಯೂಮ್ ಟ್ಯೂಬ್. ಪ್ರಶ್ನೆ ಆರು, ಜಾಸ್ಟಿಕ್ ಸಾಧನಗಳಲ್ಲಿ ವಿದ್ಯುತ್ ಸಂಕೇತವನ್ನುಂಟು ಮಾಡುವ ಭಾಗ ಯಾವುದು? ಉತ್ತರ, ರೊಟೇಟಿಂಗ್ ಬಾಲ್. ಪ್ರಶ್ನೆ ಏಳು, ಕಂಪ್ಯೂಟರ್ ಪ್ರೋಗ್ರಾಂನಲ್ಲಿ ಉನ್ನತ ಮಟ್ಟದ ಭಾಷೆಯನ್ನು ಯಂತ್ರ ಭಾಷೆಯನ್ನಾಗಿ ಭಾಷಾಂತರಿಸುವುದನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಕಂಪೈಲರ್. ಪ್ರಶ್ನೆ ಎಂಟು, ಡಿಜಿಟಲ್ ಕಂಪ್ಯೂಟರ್ ಯಾರ ಸಂರಚನೆಯಿಂದ ಆಧಾರಿತವಾಗಿದೆ? ಉತ್ತರ, ಜಾನ್ ಓನ್ ನ್ಯೂಮನ್ ಸಂರಚನೆಯ ಆಧಾರವಾಗಿದೆ. ಪ್ರಶ್ನೆ ಒಂಬತ್ತು, ವಿವಿಧ ಗಣಕ ವ್ಯವಸ್ಥೆಗಳ ಸಂಸ್ಕರಣ ವೇಗಗಳನ್ನು ಯಾವುದರ ಮೂಲಕ ತುಲನೆ ಮಾಡಲಾಗುತ್ತದೆ? ಉತ್ತರ, MIPS ಇದರ ವಿಸ್ತೃತ ರೂಪ, ಮಿಲಿಯನ್ ಇನ್ಸ್ಟ್ರಕ್ಷನ್ ಪರ್ ಸೆಕೆಂಡ್. ಪ್ರಶ್ನೆ ಹತ್ತು, ಗಣಕದ ಪರದೆಯ ಮೇಲೆ ಪಡೆಯಬಹುದಾದ ಅತ್ಯಂತ ಸಣ್ಣ ಅಂಶವನ್ನು ಏನೆಂದು ಕರೆಯುವರು? ಉತ್ತರ, ಪಿಕ್ಸೆಲ್. ಪ್ರಶ್ನೆ ಹನ್ನೊಂದು, MS ಎಕ್ಸೆಲ್ನಲ್ಲಿ ಪ್ರತಿಯೊಂದು ವರ್ಕ್ಬುಕ್ನಲ್ಲಿ ಡಿಫಾಲ್ಟ್ ಆಗಿ ಎಷ್ಟು ಶೀಟ್ಗಳಿರುತ್ತವೆ? ಉತ್ತರ, ಡಿಫಾಲ್ಟ್ ಆಗಿ 3 ಶೀಟ್ಗಳಿರುತ್ತವೆ. ಪ್ರಶ್ನೆ ಹನ್ನೆರಡು, ಬೇಕಾಗಿರುವ ವೆಬ್ ಪೇಜ್ಗಳನ್ನು ಹುಡುಕಲು ಯಾವುದು ಸಹಾಯ ಮಾಡುತ್ತದೆ? ಉತ್ತರ, URL ಇದರ ವಿಸ್ತೃತ ರೂಪ, ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್. ಪ್ರಶ್ನೆ ಹದಿಮೂರು, ಅತಿ ವೇಗದ ಕಂಪ್ಯೂಟರ್ ಜಾಲ ಯಾವುದು? ಉತ್ತರ, ವ್ಯಾನ್. ಇದರ ವಿಸ್ತೃತ ರೂಪ, ವೈಡ್ ಏರಿಯಾ ನೆಟ್ವರ್ಕ್. ಪ್ರಶ್ನೆ ಹದಿನಾಲ್ಕು, ವೆಬ್ ಬ್ರೌಸರ್ಗಳನ್ನು ವೆಬ್ ಸರ್ವರ್ಗಳಿಗೆ ಸಂಪರ್ಕ ಕಲಿಸುವ ಸಂಪರ್ಕ ನಿಯಮ ಯಾವುದು? ಉತ್ತರ, HTTP. ಇದರ ವಿಸ್ತೃತ ರೂಪ, ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್. ಪ್ರಶ್ನೆ ಹದಿನೈದು, MS ವರ್ಡ್ ದಸ್ತಾವೇಜಿನಲ್ಲಿ ಬಳಸಲಾಗುವ ಡಿಫಾಲ್ಟ್ ಫಾಂಟ್ ಯಾವುದು? ಉತ್ತರ, ಕ್ಯಾಲಿಬ್ರಿ. ಪ್ರಶ್ನೆ ಹದಿನಾರು, MS ಎಕ್ಸೆಲ್ನಲ್ಲಿ ಸಾಲು ಇವುಗಳನ್ನ ರಾ ಅಂತ ಕರೀತಾರೆ, ಹಾಗೂ ಸ್ತಂಭ ಇವುಗಳನ್ನ ಕಾಲಮ್ ಅಂತ ಕರೀತಾರೆ, ಇವುಗಳ ಛೇದವನ್ನು ಏನೆಂದು ಕರೀತಾರೆ? ಸರಿಯಾದ ಉತ್ತರ, ಸೆಲ್ ಎಂದು ಕರೆಯುವರು. ಪ್ರಶ್ನೆ ಹದಿನೇಳು, ಒಂದು ಸಮಸ್ಯಾ ಪರಿಹಾರಕ್ಕಾಗಿ ಅನುಸರಿಸಲಾಗುವ ಹಂತ ಹಂತವಾದ ವಿಧಾನವನ್ನು ಏನೆಂದು ಕರೆಯುವರು? ಉತ್ತರ, ಇದನ್ನ ಅಲ್ಗಾರಿದಮ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಹದಿನೆಂಟು, ಸಾಂಕೇತಿಕವಾಗಿ ನಿರೂಪಿಸಲ್ಪಟ್ಟ ಸೂಚನೆಗಳನ್ನು ಬೈನರಿ ರೂಪಕ್ಕೆ ಪರಿವರ್ತಿಸುವ ಪ್ರೋಗ್ರಾಂ ಯಾವುದು? ಸರಿಯಾದ ಉತ್ತರ, ಅಸೆಂಬ್ಲರ್. ಪ್ರಶ್ನೆ ಹತ್ತೊಂಬತ್ತು, ಗಣಕಯಂತ್ರದಲ್ಲಿರುವ ಹಾರ್ಡ್ವೇರ್ ಕೆಲಸ ಮಾಡಲು ಬೇಕಾದ ಕಾರ್ಯಕ್ರಮ ವಿಧಿಗಳ ಗುಂಪಿಗೆ ಏನೆನ್ನುವರು? ಉತ್ತರ, ಸಾಫ್ಟ್ವೇರ್. ಪ್ರಶ್ನೆ ಇಪ್ಪತ್ತು, ಇವುಡಿಯ ಕೊನೆಯ ಪ್ರಶ್ನೆ, ಸಮಸ್ಯೆಯೊಂದನ್ನು ಹಂತ ಹಂತವಾಗಿ ಹೇಗೆ ಪರಿಹರಿಸಬೇಕು ಎಂಬುದನ್ನು ನಕ್ಷೆಯ ರೂಪದಲ್ಲಿ ತಿಳಿಸಿಕೊಡುವುದಕ್ಕೆ ಏನೆಂದು ಕರೆಯುವರು? ಉತ್ತರ, ಫ್ಲೋ ಚಾರ್ಟ್. ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಮಸ್ಕಾರ.